ನಮಸ್ತೆ, ನೀವು ನೋಡ್ತಿದ್ದೀರಾ ಅಶ್ವವೇಗ ಚಾನಲ್. ನಾನು ರೇಣುಕಾ ಸುರೇಶ್. ಬಾಗಲಕೋಟೆಯಲ್ಲಿ ಜಾಗೃತ ದೇವರು ಎಂದು ಹೆಸರುವಾಸಿ ಆಗಿರುವ ಕಣವಿ ವೀರಭದ್ರೇಶ್ವರ ದೇವಾಲಯ ಜಾತ್ರಾ ಮಹೋತ್ಸವ ಅಂಗವಾಗಿ ಅಗ್ಗಿ ಉತ್ಸವ ವಿಜೃಂಭಣೆಯಿಂದ ಜರುಗಿತು. ಪ್ರತಿ ವರ್ಷ ಯುಗಾದಿ ಹಬ್ಬದ ಪಾಂಡ್ಯ ದಿನದಂದು ರಥೋತ್ಸವ ಜರುಗುತ್ತದೆ. ನಂತರ ಮರುದಿನ ಅಗ್ಗಿ ಉತ್ಸವ ನೆರವೇರಿಸಲಾಗುತ್ತದೆ. ಜಾಗೃತ ಹಾಗೂ ರೌದ್ರಮಯ ದೇವರು ಎಂಬ ಕಾರಣಕ್ಕೆ ಅಗ್ಗಿ ಉತ್ಸವದಲ್ಲಿ ಹಾಯ್ದು ಹರಕೆ ತೀರಿಸಿದರೆ ಸಕಲ ಸಂಕಷ್ಟ ದೂರಾಗಿ ವೀರಭದ್ರೇಶ್ವರ ದೇವರು ಒಳ್ಳೆಯದು ಮಾಡುತ್ತಾನೆ ಎಂದು ನಂಬಿದ ಭಕ್ತರು ಅಗ್ಗಿ ಹಾಯ್ದು ದರ್ಶನ ಪಡೆದುಕೊಳ್ಳುತ್ತಾರೆ. ದೇವಾಲಯ ಎದುರು ಸಂಜೆ ಸಮಯದಲ್ಲಿ 8 ಉದ್ದ 8 ಅಗಲದಲ್ಲಿ ಅಗ್ನಿಯ ಪೂಜೆ ಸಲ್ಲಿಸಿ ಉತ್ಸವ ಆಚರಣೆ ಮಾಡುತ್ತಾರೆ. ಈ ಮೊದಲು ವೀರಭದ್ರೇಶ್ವರ ದೇವರ ಮೂರ್ತಿಯನ್ನು ಪಲ್ಲಕ್ಕಿಯ ಮೂಲಕ ಅಗ್ನಿಯ ಸ್ಥಳವನ್ನು ಪೂಜೆ ಸಲ್ಲಿಸಿ 5 ಸುತ್ತುವರೆದು ನಂತರ ಪಲ್ಲಕ್ಕಿ ಸಮೇತ ಅಗ್ನಿಯ ಕೆಂಡ ಹಾಯ್ದು ಹೋಗುತ್ತಾರೆ. ಆಗ ನಂತರ ಸೇರಿದ ಭಕ್ತ ಸಮೂಹ ಮಹಿಳೆಯರು, ಯುವಕರು, ಯುವತಿಯರು ಹಾಗೂ ಹಿರಿಯ ವಯಸ್ಸಿನವರು ಸಹ ಅಗ್ನಿಯಲ್ಲಿ ಹಾಯ್ದು ತಮ್ಮ ಹರಕೆಯನ್ನು ಪೂರೈಸುತ್ತಾರೆ. ಈ ವರ್ಷ ಯಶಸ್ಸು ಹಾಗೂ ಬೇಡಿಕೊಂಡ ವರವನ್ನು ನೀಡಿದರೆ ಮುಂದಿನ ವರ್ಷ ಅಗ್ನಿಯಲ್ಲಿ ಹಾಯ್ದು ಹರಕೆಯನ್ನು ಈಡೇರಿಸುವುದಾಗಿ ಬೇಡಿಕೊಂಡಿರುತ್ತಾರೆ. ಈ ಹಿನ್ನೆಲೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಅಗ್ಗೆ ಉತ್ಸವ ಭಾಗವಹಿಸಿ ಅಗ್ಗೆ ಹಾಯ್ದು ವೀರಭದ್ರೇಶ್ವರ ಹರಕೆ ಈಡೇರಿಸುತ್ತಾರೆ. ಇದಕ್ಕೂ ಮುಂಚೆ ಅಗ್ಗೆ ಉತ್ಸವ ಅಂಗವಾಗಿ ಪುರುವಂತರು ವೀರಭದ್ರೇಶ್ವರ ದೇವರ ಒಗಟು ಹೇಳುತ್ತಾ ಕಡೆ ಕಡೆ ಎಂದು ಕೂಗುತ್ತಾ ತಮ್ಮ ದೇಹವನ್ನು ದಂಡನೆ ಮಾಡುವುದು ಗಮನ ಸೆಳೆಯುವಂತಾಗುತ್ತದೆ. ಉಗ್ರ ಸ್ವರೂಪದ ದೇವರು ಎಂಬ ಕಾರಣ ಉಗ್ರ ಸ್ವರೂಪದ ದೇವರು ಎಂಬ ಕಾರಣ ಒಗಟು ಹೇಳುತ್ತಾ ಉಗ್ರ ಅವತಾರ ತಾಳಿದ ಪುರುವಂತರು ತಮ್ಮ ಬಾಯಿಗೆ ಕಬ್ಬಿನ ಸಲಾಕೆಯನ್ನು ಚುಚ್ಚಿಕೊಳ್ಳುವ ಮೂಲಕ ದೇಹ ದಂಡನೆ ಮಾಡಿಕೊಂಡು ಭಕ್ತಿಯನ್ನು ಮೆರೆಯುತ್ತಾರೆ. ಪ್ರತಿ ವರ್ಷ ಜಾತ್ರೆ ಸಮಯದಲ್ಲಿ ಹೀಗೆ ದೇಹ ದಂಡನೆ ಮಾಡಿಕೊಂಡು ದೇವರನ್ನು ಓಲೈಸಿಕೊಳ್ಳುತ್ತಾರೆ. ಇದರ ಜೊತೆಗೆ ಮಹಿಳೆಯರು ಹಾಗೂ ಯುವಕರು ಸಹ ಪುರುವಂತರ ಜೊತೆಗೆ ಬಾಯಿಗೆ ಚಿಕ್ಕ ಗಾತ್ರದ ತಂತಿಯಿಂದ ಬಾಯಿಗೆ ಚುಚ್ಚಿಕೊಳ್ಳುವ ಮೂಲಕ ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಂಡು ಭಕ್ತಿಯನ್ನು ಮೆರೆಯುತ್ತಾರೆ. ಹೀಗೆ ಬಾಗಲಕೋಟೆ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಆವರಣ ಒಳಗೆ ಇರುವ ಈ ಕಣವಿ ವೀರಭದ್ರೇಶ್ವರ ದೇವಾಲಯ ಐತಿಹಾಸಿಕ ಹಿನ್ನೆಲೆ ಜೊತೆಗೆ ಉಗ್ರ ಸ್ವರೂಪದ ದೇವರು ಎಂದು ಹೆಸರುವಾಸಿಯಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಭಕ್ತಿಯ ಕೇಂದ್ರವಾಗಿದೆ. ಇದು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ 24x7.